ಕೇಳುಗರೆ, ಇವತ್ತು ನಮ್ಮ ಜೊತೆಗೆ ಉಡುಪಿ ಜಿಲ್ಲೆಯ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಎಚ್ ಕೆಂಪೇಗೌಡ ಅವರಿದ್ದಾರೆ. ಉಡುಪಿ ಜಿಲ್ಲೆಯಲ್ಲಿ ಪ್ರಸಕ್ತ ಹಂಗಾಮಿನಲ್ಲಿ ಕೃಷಿ ಇಲಾಖೆಯ ವತಿಯಿಂದ ಯಾವ ರೀತಿ ಒಂದು ಪೂರ್ವ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ, ರೈತರಿಗೆ ಏನೇನು ಸೌಲಭ್ಯಗಳು ಸಿಗುವುದಕ್ಕಿದೆ, ರೈತರು ಕೂಡ ಯಾವ ರೀತಿ ಒಂದು ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳಬೇಕು, ವಿಶೇಷವಾಗಿ ಭತ್ತದ ಕೃಷಿಗೆ ಸಂಬಂಧಪಟ್ಟ ಹಾಗೆ, ಈ ಬಗ್ಗೆ ಹೆಚ್ಚಿನ ವಿವರವನ್ನ ತಿಳಿಸಿಕೊಡೋದಕ್ಕೆ ಕೆಂಪೇಗೌಡ ಅವರನ್ನ ಮಾತನಾಡಿಸೋಣ. ಕೆಂಪೇಗೌಡ ಅವರೇ ನಮಸ್ಕಾರ. ನಮಸ್ತೆ, ಎಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ನಮಸ್ಕಾರಗಳು. ಹೇಳಿ, ಈಗ ಕೃಷಿ ಇಲಾಖೆಯ ವತಿಯಿಂದ ಯಾವ ರೀತಿಯ ಒಂದು ಮುಂಗಾರು ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ? ಖಂಡಿತವಾಗ್ಲು ಈ ಸಾರಿ ಮುಂಗಾರು ಉತ್ತಮವಾದಂತಹ ಪ್ರಾರಂಭವನ್ನ ಕಂಡಿದೆ ಅಂತ ಹೇಳ್ಬೋದು. ಆದ್ರೆ ಒಂದು ರಾಜ್ಯದಲ್ಲಿ COVID-19 ಆವರಿಸಿರುವ ಕಾರಣ ಸಾಕಷ್ಟು ಆತಂಕ ಇತ್ತು. ಆದ್ರೆ ರೈತರಿಗೆ ಸೀಮಿತವಾಗಿ ನಾನು ಮಾತಾಡುವುದಾದ್ರೆ, ಮಳೆ ಈ ಸಾರಿ ಉತ್ತಮ ಪ್ರಾರಂಭವನ್ನ ಕಂಡಿದ್ದೇವೆ. ನಾವು ಏಪ್ರಿಲ್ ತಿಂಗಳಲ್ಲಿ ನಾವು ವಾಡಿಕೆಯಂತೆ 33 mm ಬರಬೇಕಾಗಿತ್ತು, 33.2 mm ಬಂದಿದೆ. ಜೊತೆಗೆ ಜಿಲ್ಲೆಯಲ್ಲಿ ಎಲ್ಲ ರೈತ ಸಂಪರ್ಕ ಕೇಂದ್ರಕ್ಕೆ ಹೆಚ್ಚಿನ ರೈತರು ಇವತ್ತು ಆಗಮಿಸ್ತಾ ಇರೋದು ನಾವು ಕಾಣ್ತಾ ಇದ್ದೇವೆ. ಗೊತ್ತಿಲ್ಲ ನಮಗೆ, ಇಡೀ ರಾಜ್ಯ ಜಿಲ್ಲೆ ಬೇರೆ ಬೇರೆ ರಾಜ್ಯದಿಂದ ಅಥವಾ ಬೇರೆ ಬೇರೆ ಜಿಲ್ಲೆಯಿಂದ ಇದ್ದಂತ ರೈತರು ಅಥವಾ ಬೇರೆ ಕೆಲಸದ ನಿಮಿತ್ತ ಹೊರಗಡೆ ಹೋಗಿದ್ರಲ್ಲ, ಸಾಕಷ್ಟು ರೈತರು ವಾಪಸ್ ಬಂದಿರೋದು ಕೂಡ ಇದಕ್ಕೆ ಕಾರಣ ಇದ್ರು ಇರಬಹುದು. ಹಾಗಾಗಿ ಹೆಚ್ಚಿನ ರೈತರು ರೈತ ಸಂಪರ್ಕ ಕೇಂದ್ರಗಳಿಗೆ ಸವಲತ್ತುಗಳ ಬಗ್ಗೆ ವಿಚಾರಿಸಿಕೊಂಡು ಮುಂಗಾರು ಹಂಗಾಮದಲ್ಲಿ ಹೇಗ್ ಮಾಡೋದು, ಭತ್ತದ ಕೃಷಿ ಹೇಗ್ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿಗಾಗಿ ಹೆಚ್ಚು ಹೆಚ್ಚು ರೈತರು ನಮ್ಮ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ಮಾಡ್ತಾ ಇರೋದು ಇತ್ತೀಚಿನ ದಿನಗಳಲ್ಲಿ ಕಳೆದ ಒಂದು 15 ದಿನದಲ್ಲಿ ನಾವು ಹೆಚ್ಚು ಕಾಣ್ತಾ ಇದ್ದೇವೆ. ಜಿಲ್ಲೆನಲ್ಲಿ ಇದೇ ರೀತಿ COVID-19 ಆವರಿಸಿರುವ ಕಾರಣ ನಮ್ಮ ಕೃಷಿ ಚಟುವಟಿಕೆಗಳನ್ನ ಹೇಗೆ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆನೂ ಕೂಡ ಕರ್ನಾಟಕ ಸರ್ಕಾರದ ಮಾನ್ಯ ಕೃಷಿ ಸಚಿವರು ಕೂಡ ಮೊನ್ನೆ 14 ತಾರೀಕು ಜಿಲ್ಲೆಗೆ ಪ್ರಯಾಣ ಬೆಳೆಸಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ರೈತ ಮುಖಂಡರು ಮತ್ತೆ ಅಧಿಕಾರಿಗಳನ್ನ ಒಟ್ಟು ಸೇರಿಸಿ ಸಭೆಯನ್ನು ನಡೆಸಿ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಸಿದ್ಧತೆಗಳ ಬಗ್ಗೆ ಪೂರ್ತಿ ಮಾಹಿತಿಯನ್ನ ಪಡ್ಕೊಂಡು ಹೋಗಿದ್ದಾರೆ. ನಾವು ಕೂಡ ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ ಮತ್ತೆ ಇತರ ಇಲಾಖೆಗಳು ಎಲ್ಲ ಸೇರಿ ನಮ್ಮ ಸಚಿವರಿಗೂ ಕೂಡ ಸಿದ್ಧತೆಯ ಬಗ್ಗೆ ಪೂರ್ತಿ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಒಟ್ಟಾರೆ ಉಡುಪಿ ಜಿಲ್ಲೆನಲ್ಲಿ ನಾನು ಹೇಳೋದಾದ್ರೆ ಒಟ್ಟು 9 ರೈತ ಸಂಪರ್ಕ ಕೇಂದ್ರಗಳು ಬರ್ತವೆ. ಒಟ್ಟು 7 ತಾಲೂಕು ಇದ್ರು ಕೂಡ ಅದರಲ್ಲಿ ಒಟ್ಟು 9 ರೈತ ಸಂಪರ್ಕ ಕೇಂದ್ರಗಳಿದ್ದಾವೆ. ಉಡುಪಿ ತಾಲೂಕಿನಲ್ಲಿ 4, ಕುಂದಾಪುರದಲ್ಲಿ 3 ಮತ್ತೆ ಅದೇ ಕಾರ್ಕಳದಲ್ಲಿ 2 ತಾಲೂಕು. ಒಟ್ಟು 9 ರೈತ ಸಂಪರ್ಕ ಕೇಂದ್ರಗಳ ಮೂಲಕ ನಾವು ವಿವಿಧ ಸವಲತ್ತುಗಳನ್ನ ರೈತರಿಗೆ ತಲುಪಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದೇವೆ. ಈಗಾಗಲೇ ನಮಗೆ ಗೊತ್ತಿರಬಹುದು, ಪ್ರತಿ ವರ್ಷದಂತೆ ಮೇ ತಿಂಗಳ ಮೊದಲನೇ ವಾರದಲ್ಲಿ ನಾವು ಬಿತ್ತನೆ ಬೀಜವನ್ನ ದಾಸ್ತಾನು ಮಾಡ್ಕೊಳ್ತೇವೆ. ವಿಶೇಷವಾಗಿ ನಮ್ಮ ರೈತರು, ಈ ಭಾಗದ ರೈತರು ಹೆಚ್ಚು MO4 ತಳಿಗೆ ಹೆಚ್ಚು ಬೇಡಿಕೆಯನ್ನ ಇರ್ತದೆ. ಹಾಗಾಗಿ MO4 ತಳಿಗೆ ನಾವು 2,350 ಕ್ವಿಂಟಾಲ್ ನಷ್ಟು ಬಿತ್ತನೆ ಬೀಜಕ್ಕೆ ಬೇಡಿಕೆಯನ್ನ ಕೊಟ್ಟಿದ್ವಿ. ಅದರಂತೆ ದಾಸ್ತಾನು ಇದೆ. ಈಗ ಎಲ್ಲ ರೈತ ಸಂಪರ್ಕ ಕೇಂದ್ರದಲ್ಲೂ ಕೂಡ ನಾವು ಈಗ ದಾಸ್ತಾನನ್ನ ತರಿಸಿಟ್ಟಿದ್ದೇವೆ. ಅದಕ್ಕೆ ಡೀಟೇಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಉದಾಹರಣೆಗೆ ಕೋಟಾದಲ್ಲಿ 320 ಕ್ವಿಂಟಾಲ್ ದಾಸ್ತಾನ್ ಇದೆ, ಹಾಗೇನೆ ಬ್ರಹ್ಮಾವರದಲ್ಲಿ 257 ಕ್ವಿಂಟಾಲ್ ದಾಸ್ತಾನ್ ಇದೆ, ಉಡುಪಿ ರೈತ ಸಂಪರ್ಕ ಕೇಂದ್ರದಲ್ಲಿ 130 ಕ್ವಿಂಟಾಲ್, ಕಾಪು ರೈತ ಸಂಪರ್ಕ ಕೇಂದ್ರದಲ್ಲಿ 275 ಕ್ವಿಂಟಾಲ್, ಹಾಗೆ ಕುಂದಾಪುರ ರೈತ ಸಂಪರ್ಕ ಕೇಂದ್ರದಲ್ಲಿ 195 ಕ್ವಿಂಟಾಲ್, ಬೈಂದೂರು ರೈತ ಸಂಪರ್ಕ ಕೇಂದ್ರದಲ್ಲೂ ಕೂಡ ಹಾಗೇನೆ 294 ಕ್ವಿಂಟಾಲ್, ವಣಸೆನಲ್ಲಿ 170 ಕ್ವಿಂಟಾಲ್, ಹಾಗೆ ಅಜೇ ಕಾರು ಮತ್ತೆ ಕಾರ್ಕಳದಲ್ಲಿ ತಲಾ 50 ಕ್ವಿಂಟಾಲ್, ಅಂತೆ ಒಟ್ಟು 1,745 ಕ್ವಿಂಟಾಲ್ ಈಗಾಗಲೇ ದಾಸ್ತಾನು ಮಾಡಿದ್ದೇವೆ, ನಾವು ಸಿದ್ಧತೆ ಮಾಡ್ಕೊಂಡಿದ್ದೇವೆ. ಈಗ ಕಳೆದ 1 ವಾರದಿಂದ ನಾವು ಈಗಾಗಲೇ ವಿತರಣೆಯನ್ನು ಕೂಡ ಪ್ರಾರಂಭ ಮಾಡಿದ್ದೇವೆ. ಅದರಂತೆ ಹೆಚ್ಚು ಹೆಚ್ಚು ರೈತರು ಇವತ್ತು ನಾವು ಭತ್ತದ ಬಿತ್ತನೆ ಬೀಜ ತಗೊಂಡು ಹೋಗ್ತಾ ಇದ್ದಾರೆ. ಈಗಾಗಲೇ ಒಟ್ಟಾರೆ ಇಡೀ ಜಿಲ್ಲೆನಲ್ಲಿ ಇರ್ತಕ್ಕಂಥ 1,745 ಕ್ವಿಂಟಾಲ್ನಲ್ಲಿ 800 ಕ್ವಿಂಟಾಲ್ ಅಷ್ಟು ಭತ್ತನ ಬೀಜ ವಿತರಣೆನೂ ಕೂಡ ಆಗಿದೆ ಒಂದೇ ವಾರದಲ್ಲಿ. ಹಾಗಾಗಿ ಹೆಚ್ಚು ಆಸಕ್ತಿಯಿಂದ ರೈತರು ಈ ಸಾರಿ ಬಿತ್ತನೆ ಬೀಜವನ್ನು ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ನನಗೆ ನಾನು ಅಂಕಿಅಂಶಗಳನ್ನ ಗಮನಿಸಿದ್ರೆ ಕಳೆದ 4-5 ವರ್ಷಗಳ ಅಂಕಿಅಂಶವನ್ನು ನಾನು ತುಲನಾತ್ಮಕ ಮಾಡಿ ನೋಡಿದಾಗ ಗೊತ್ತಾಗಿದ್ದು, ಈ ಮೊದಲನೇ ವಾರದಲ್ಲೇ ಪ್ರಾರಂಭ ಆದ ಮೊದಲನೇ ವಾರದಲ್ಲಿ ಇಷ್ಟು ಜನ ಒಟ್ಟಿಗೆ ಒಂದೇ ವಾರದಲ್ಲಿ ಹೆಚ್ಚು ರೈತರು ಬಂದು ಪಡ್ಕೊಂಡು ಬಿತ್ತನೆ ಬೀಜ ಪಡೆದಿರ್ತಕ್ಕಂಥದ್ದು ಇದು ಬಹುಶಃ ಮೊದಲನೇ ಸಾರಿ. ಇಷ್ಟು ಬೇಗ ಇಷ್ಟು ಕ್ವಾಂಟಿಟಿ ಹೋಗ್ತಿರ್ಲಿಲ್ಲ ನಮ್ಗೆ. ಸಾಧಾರಣವಾಗಿ May 15 ನಂತರ ಹೆಚ್ಚಿನ ರೈತರು ಬರ್ತಿದ್ರು, ಇವತ್ತ ಮೊದಲನೇ ವಾರದಲ್ಲಿ ಇಷ್ಟು ಬಿತ್ತನೆ ಬೀಜ ವಿತರಣೆ ಆಗಿದೆ. ಹಾಗಾಗಿ ನಾವು ಇನ್ನೂ ಹೆಚ್ಚಿನ ಬೇಡಿಕೆ ಬರಬಹುದು ಅಂತ ನಿರೀಕ್ಷೆ ಇಟ್ಕೊಂಡು 2,500 ಕ್ವಿಂಟಾಲ್ ವರೆಗೂ ಕೂಡ ದಾಸ್ತಾನು ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಎಲ್ಲೂ ಕೊರತೆ ಇಲ್ಲ, ಬಿತ್ತನೆ ಬೀಜ ಸಾಕಷ್ಟು ಇದೆ. ಎಲ್ಲ ರೈತ ಕೇಂದ್ರದಲ್ಲಿ ಕೂಡ MO4 ಈಗ ತಳಿ ಇದೆ. ಇದ್ರ ಜೊತೆಗೆ ಈ ಭಾಗದಲ್ಲಿ ಬೆಳೀತಕ್ಕಂಥ ಇತರೆ ತಳಿ ಜ್ಯೋತಿ ಇರ್ಬೋದು ಅಥವಾ ಉಮಾ ಇರ್ಬೋದು, ಆ ತಳಿಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ದಾಸ್ತಾನು ಮಾಡ್ತೇವೆ.
ಏನು ಸಮಸ್ಯೆ ಆಗೋದಿಲ್ಲ. ಇದು ಬಿತ್ತನೆ ಬೀಜಕ್ಕೆ ಸಂಬಂಧಪಟ್ಟ ಹಾಗೆ. ಹೌದು. ಈಗ ಈ ಭೂಮಿಯ ಸಿದ್ಧತೆಯ ಬಗ್ಗೆ ಅಂದ್ರೆ ಯಾಂತ್ರೀಕೃತವಾಗಿ ಉಳುಮೆ ಮಾಡುವಂತಹದ್ದು ಅಥವಾ ನಾಟಿ ಮಾಡುವಂತಹದ್ದು, ಇದಕ್ಕೆ ಕೂಡ ಯಾವ ರೀತಿಯ ಒಂದು ಸಿದ್ಧತೆ ಎಲ್ಲ ಆಗಿದೆ? ಹೌದು, ಒಂದು ಬಿತ್ತನೆ ಬೀಜ ಪ್ರಮುಖವಾಗಿ ರೈತರಿಗೆ ಬೇಕಾಗಿರ್ತಕ್ಕಂತ ಒಂದು ತಳಿಯನ್ನ ನಾವು ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿ ರೈತರ ಈಗ ಮಳೆ ಈಗಾಗಲೇ ನಾನು ಹೇಳಿದಾಗ ಏಪ್ರಿಲ್ ತಿಂಗಳಲ್ಲೇ ಆಶಾದಾಯಕವಾದಂತ ಮಳೆ ಬೀಳುತ್ತಿದೆ, ಮತ್ತೆ ನಿನ್ನೆನೂ ಕೂಡ ಒಳ್ಳೆ ಉತ್ತಮವಾದಂತ ಮಳೆ ಇಡೀ ವೈಡ್ ಸ್ಪ್ರೆಡ್ ರೈನ್ ಅಂತ ಹೇಳ್ಬೋದು ಇಡೀ ಜಿಲ್ಲೆಯಾದ್ಯಂತ ಆಗಿದೆ. ಹಾಗಾಗಿ ರೈತರು ಈಗ ಭೂಮಿ ಸಿದ್ಧತೆಯನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾರು ಮಾಡಿಲ್ವೋ ಅವರು ಪ್ರಾರಂಭ ಮಾಡಿದ್ರೆ ಬಹಳ ಒಳ್ಳೇದು. ಯಾಕೆಂತಂದ್ರೆ ಬೇಗ ಭೂಮಿ ಸಿದ್ಧತೆ ಈಗ ಮಾಡ್ಕೊಂಡು ಬಿದ್ದಿರೋ ಮಳೆಯನ್ನು ಈ ತೇವಾಂಶವನ್ನ ಬಳಕೆ ಮಾಡಿಕೊಂಡು ಈಗಲೇ ಭೂಮಿ ಉಳುಮೆ ಮಾಡಿದ್ರೆ ಆ ಭೂಮಿಲಿ ಇರ್ತಕ್ಕಂತ ರೋಗ ಮತ್ತು ಕೀಟಗಳು ಬಿಸಿಲಿಗೆ ಎಕ್ಸ್ಪೋಸ್ ಆಗಿ ಸಾಯ್ತವೆ. ಹಾಗಾಗಿ ಮುಂದೆ ರೋಗ ಮತ್ತು ಕೀಟಗಳ ಹಾವಳಿಯನ್ನ ನಾವು ಸಂಪೂರ್ಣವಾಗಿ ಕಡಿಮೆ ಕೂಡ ಬಹುತೇಕ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇದ್ರ ಜೊತೆಗೆ ರೈತರ ಹತ್ರ ಸಾಕಷ್ಟು ಈಗಾಗಲೇ ಕೃಷಿ ಇಲಾಖೆಯಿಂದ ಸಿಗ್ತಕ್ಕಂಥ ಸವಲತ್ತುಗಳು ಯಂತ್ರೋಪಕರಣ ಬಳಕೆ ಮಾಡಿಕೊಂಡು ಸಾಕಷ್ಟು ಜನ ರೈತರು ಟಿಲ್ಲರ್ಗಳು ಟ್ರ್ಯಾಕ್ಟರ್ಗಳನ್ನ ಖರೀದಿ ಮಾಡಿದ್ದೀರಾ ಇಲ್ಲ ಅಂತ ಹೇಳೋದಿಲ್ಲ. ಅದ್ರ ಜೊತೆಗೆ 9 ರೈತ ಸಂಪರ್ಕ ಕೇಂದ್ರ ವ್ಯಾಪ್ತಿಯಲ್ಲಿ 9 ಬಾಡಿಗೆ ಆಧಾರಿತ ಸೇವಾ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇದಾವೆ. ಅದರಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ 3 ರೈತ ಸಂಪರ್ಕ 3 ಇದಾವೆ. ಅದರಲ್ಲಿ ಬೈಂದೂರು, ಬ್ರಹ್ಮಾವರ ಮತ್ತೆ ಅಜಯಕರ್ ಹೋಬಳಿನಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ಇತರೆ ರೈತ ಸಂಪರ್ಕ ಕೇಂದ್ರಗಳ ವ್ಯಾಪ್ತಿಯಲ್ಲಿ ಈಸಿ ಲೈಫ್ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ಈ ಒಂದು ಬಾಡಿಗೆ ಆಧಾರಿತ ಸೇವಾ ಕೇಂದ್ರದಲ್ಲೂ ಕೂಡ ಟ್ರಾಕ್ಟರ್ಸ್ ಮತ್ತೆ ಟಿಲ್ಲರ್ಸ್ ಭೂಮಿ ಸಿದ್ಧತೆಗೆ ಇದಾವೆ. ಎಲ್ಲ ಈಗಾಗಲೇ ಅವರು ಕೂಡ ಬಾಡಿಗೆಗೆ ಈಗಾಗಲೇ ಕೊಡ್ತಾ ಇದಾರೆ ಕೂಡ. ಟ್ರಾಕ್ಟರ್ಸ್ ಹೆಚ್ಚಿಗೆ ಬೇಡಿಕೆ ಇದೆ. ರೈತರು ಆ ವಾವಳಿ ವ್ಯಾಪ್ತಿನಲ್ಲಿ ಇರ್ತಕ್ಕಂತ ಈ ಒಂದು ಸೇವಾ ಕೇಂದ್ರದ ಸವಲತ್ತುಗಳನ್ನ ಪಡ್ಕೊಂಡು ಮುಂಗಡವಾಗಿ ಅವರು ಹೆಸರನ್ನ ನೋಂದಣಿ ಮಾಡಿಕೊಂಡು ಅಲ್ಲಿ ಸಿಕ್ತಕ್ಕಂತ ಭೂಮಿ ಸಿದ್ಧತಾ ಉಪಕರಣ ಬಳಕೆ ಮಾಡಿಕೊಂಡು ಭೂಮಿಯನ್ನು ಸಿದ್ಧತೆ ಮಾಡಬಹುದು. ಜೊತೆಗೆ ಅದು ಇವೆರಡು ರೀತಿಯ ಒಂದು ಇದು. ಜೊತೆಗೆ ಕೆಲವರು ರೈತರು ಕೂಡ ಎಲ್ಲಿ ಯಾರ ಹತ್ರ ಟ್ರ್ಯಾಕ್ಟರ್ ಇದೆಯೋ ಮತ್ತೆ ಟಿಲ್ಲರ್ ಇದೆಯೋ ಅವರು ಅವರ ಸ್ವಂತ ಜಮೀನನ್ನ ಉಳುಮೆ ಮಾಡೋದ್ರ ಜೊತೆಗೆ ಇತರ ರೈತರು ಕೂಡ ಸಹಕಾರವನ್ನ ಕೊಡ್ತಾ ಇದಾರೆ. ಈ ಬಾಡಿಗೆ ಆಧಾರಿತ ಸೇವಾ ಕೇಂದ್ರದಲ್ಲಿ ಹೇಗೆ ಬಾಡಿಗೆಗೆ ಕೊಡ್ತಾರೋ ಅದೇ ರೀತಿ ರೈತರೇ ಸ್ವತಃ ಬಾಡಿಗೆಗೂ ಕೂಡ ಹೋಗುವಂತದನ್ನ ನಾವು ಕಾಣ್ತಾ ಇದ್ದೇವೆ ಇತ್ತೀಚಿನ ದಿನಗಳಲ್ಲಿ. ಅದು ಕೂಡ ಒಂದು ರೀತಿಯ ರೈತರಿಗೆ ಆದಾಯದ ಒಂದು ಮೂಲವಾಗಿ ಯಾರು ಯಂತ್ರಗಳನ್ನ ಇಟ್ಕೊಂಡಿದಾರೋ ಮೂಲವಾಗಿ ಅದನ್ನು ಕೂಡ ಬಳಕೆ ಮಾಡ್ತಿದ್ರೆ ಅದರ ಸವಲತ್ತುಗಳನ್ನು ಕೂಡ ಇತರ ರೈತರು ಪಡ್ಕೊಳ್ಬಹುದಾಗಿದೆ. ಹಾಗಾಗಿ 9 ರೈತ ಕೇಂದ್ರದಲ್ಲಿ ಇರ್ತಕ್ಕಂತ ಈ ಸೇವಾ ಕೇಂದ್ರಗಳ ಸವಲತ್ತುಗಳನ್ನು ಪಡ್ಕೊಳ್ಬಹುದಾಗಿರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ಹಸಿರಿಲೆ ಗೊಬ್ಬರದ ಬೀಜಗಳಾಗಬಹುದು ಅಥವಾ ಒಂದು ಸುಣ್ಣದ ಒಂದು ಪೂರೈಕೆ ಆಗ್ಬಹುದು, ಇದೇನಾದ್ರೂ ಆಗ್ತಾ ಇದೆಯಾ? ಹೌದು, ಈಗಾಗಲೇ ನಮ್ಮ ರೈತ ಸಂಪರ್ಕ ಕೇಂದ್ರದ ವ್ಯಾಪ್ತಿನಲ್ಲಿ ನಾವು ಕಳೆದ ಮಾರ್ಚ್ ತಿಂಗಳ ಅಂದ್ರೆ ಕಳೆದ ವರ್ಷದ ಕೊನೆಯ ಭಾಗದಲ್ಲಿ ವಿವಿಧ ಯೋಜನೆಗಳಲ್ಲಿ ಲಭ್ಯವಿದ್ದ ಅನುದಾನವನ್ನು ಬಳಕೆ ಮಾಡಿಕೊಂಡು ಹಸಿರಿಲೆ ಬೀಜವನ್ನ ವಿಶೇಷವಾಗಿ ಡಯಾಂತ ಬೀಜವನ್ನ ನಾವು ತರಿಸಿಟ್ಟಿದ್ದೇವೆ ರೈತ ಸಂಪರ್ಕ ಕೇಂದ್ರದ ವ್ಯಾಪ್ತಿನಲ್ಲಿ. ಇದು ಕೂಡ ಈಗಾಗಲೇ ಲಭ್ಯ ಇದೆ, ಈಗಾಗಲೇ ವಿತರಣೆನೂ ಕೂಡ ಸಾಕಷ್ಟು ಆಗ್ತಾ ಇದೆ. ಈಗಾಗಲೇ ಎಲ್ಲ ರೈತ ಸಂಪರ್ಕದಲ್ಲಿ ಇದ್ದಂತ ದಾಸ್ತಾನು ಮುಗಿತಾ ಬರ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದೆ, ಸದ್ಯಕ್ಕೂ ಇನ್ನೂ ದಾಸ್ತಾನು ಇದೆ, ಅದನ್ನು ಕೂಡ ಪಡ್ಕೊಳ್ಬಹುದು. ಮತ್ತೆ ಕೃಷಿ ಸುಣ್ಣವು ಕೂಡ ರೈತ ಸಂಪರ್ಕ ಕೇಂದ್ರ ವ್ಯಾಪ್ತಿನಲ್ಲಿ ಇದೆ, ಕಾಪು ರೈತ ಸಂಪರ್ಕ ಕೇಂದ್ರ ಇರ್ಬೋದು ಎಲ್ಲ ರೈತ ಸಂಪರ್ಕ ಕೇಂದ್ರ ವ್ಯಾಪ್ತಿನಲ್ಲಿ ಇದೆ, ಅದನ್ನು ಕೂಡ ಪಡ್ಕೊಂಡು ಹಾಕ್ಬೋದಾಗತ್ತೆ. ಇದರಲ್ಲಿ ಕೃಷಿ ಸುಣ್ಣವನ್ನ ಕನಿಷ್ಠ ಪಕ್ಷ ಒಂದು 15 ಮೊದಲೇ ಭೂಮಿಗೆ ಸೇರಿಸಿ ಸಿದ್ಧತೆ ಮಾಡುವಂತ ಸಂದರ್ಭದಲ್ಲಿ ಸೇರಿಸಿದ್ರೆ ಬಹಳ ಉತ್ತಮವಾದಂತಹ ನಾವು ಫಲಿತಾಂಶವನ್ನ ನಿರೀಕ್ಷೆ ಮಾಡಬಹುದು. ಆದ್ರಿಂದ ರೈತರು ಇದನ್ನು ಕೂಡ ಸವಲತ್ತುಗಳನ್ನ ಪಡ್ಕೊಂಡು ಬಳಕೆ ಮಾಡಬಹುದಾಗುತ್ತೆ. ವಿಶೇಷವಾಗಿ ಭತ್ತದ ಬೆಳೆಗಾರರಿಗೆ ನಾನು ಒಂದು 2-3 ವಿಚಾರಗಳನ್ನ ಕೊಡ್ತೀನಿ. ಈ ನಮ್ಮ ಪ್ರತಿ ವರ್ಷ ರೈತ ಸಂಪರ್ಕ ಕೇಂದ್ರದ ವ್ಯಾಪ್ತಿನಲ್ಲಿ ಬಿತ್ತನೆ ಬೀಜ ವಿತರಣೆ ಪ್ರಾರಂಭ ಆದ್ರೆ ಪ್ರತಿ ವರ್ಷನೂ ಕೂಡ ರೈತರು ಆ ಒಂದು ಬಿತ್ತನೆ ಬೀಜಕ್ಕೆ ರೈತ ಕೇಂದ್ರಕ್ಕೆ ಬಂದು ತಗೊಂಡೋಗುವಂತದನ್ನ ನೋಡ್ತಾ ಇದ್ದೇವೆ. ಈ ಒಂದು ಭತ್ತ ಸೆಲ್ಫ್ ಪಾಲಿನೇಟೆಡ್ ಕ್ರಾಪ್ ಅಂತ ಸ್ವಪರಾಗ ಸ್ಪರ್ಶ ಕ್ರಾಪ್ ಆಗಿರೋದ್ರಿಂದ ಬೆಳೆ ಆಗಿರೋದ್ರಿಂದ ಅದರಲ್ಲಿ ಬಿತ್ತನೆ ಬೀಜವನ್ನು 1 ತಕೊಂಡು ಹೋದ್ರೆ ಇನ್ನು ಮುಂದೆ 3-4 ವರ್ಷ ಅದೇ ಬಿತ್ತನೆ ಬೀಜನ ರಿಪೀಟೆಡ್ ಆಗಿ ಅವ್ರು ಬೆಳೆದಂತ ಬೆಳೆಯಿಂದ ಅವರೇ ಸ್ವತಃ ಬಿತ್ತನೆ ಬೀಜವನ್ನು ಇಟ್ಕೊಂಡು ಬಳಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸರ್ಕಾರದ ಪಾಲಿಸಿನೂ ಕೂಡ ಈ ಸಾರಿ ಅದೇ ತರ ಇದೆ. ಈ ವರ್ಷ ಕೊಟ್ಟಂತ ರೈತರಿಗೆ ಯಾರು ರೈತರು ಬಿತ್ತನೆ ಬೀಜವನ್ನ ರೈತ ಕೇಂದ್ರ ಮುಖಾಂತರ ಪಡ್ಕೊಳ್ತಾರೋ ಅವರ ಕಳೆದ ಇನ್ನು 2 ಅವರಿಗೆ ಬಿತ್ತನೆ ಬೀಜ ಕೊಡೋದಕ್ಕೆ ಅವಕಾಶನೇ ಇರೋದಿಲ್ಲ. ಅದನ್ನ ನಾವು ಎಲ್ಲ ರೈತ ಸಂಪರ್ಕ ಕೇಂದ್ರ ವ್ಯಾಪ್ತಿನಲ್ಲಿ ಕೂಡ ನೋಟಿಸ್ ಕೂಡ ಹಾಕಿದ್ದೇವೆ, ಮತ್ತೆ ರೈತರು ಬಂದಂತ ರೈತರು ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇದ್ದೇವೆ. ಆದ್ರಿಂದ ನಾನು ಒಂದು ಏನಪ್ಪ ಹೇಳೋದು ಅಂತಂದ್ರೆ ಪ್ರತಿ ವರ್ಷ ರೈತ ಸಂಪರ್ಕ ಕೇಂದ್ರಕ್ಕೆ ಅಲದಾಡೋದನ್ನ ತಪ್ಪಬೇಕು. ಜೊತೆಗೆ ಎಷ್ಟು ಶುಲ್ಕವನ್ನು ಈಗ ನೋಡಿ ನಾವು ಒಂದು
ಭತ್ತದ ಬಿತ್ತನೆ ಬೀಜ ತಗೊಳ್ಬೇಕಂದ್ರೆ 8 ರೂಪಾಯಿ ಸಹಾಯಧನ ಕೊಡ್ತೇವೆ ಒಂದು ಕೆಜಿಗೆ ಹೌದು. ಆದ್ರೆ ಆ ರೈತ ಇನ್ನು 22-24 ರೂಪಾಯಿವರೆಗೂ ತಳಿ ಆಧಾರದ ಮೇಲೆ 22 ರೂಪಾಯಿವರೆಗೂ ಕೂಡ ಕೊಡ್ಬೇಕಾಗ್ತದೆ. ಆಕ್ಚುಲಿ ಅವನು ಬೆಳೆದ ಬೆಳೆಗೆ 16-18 ರೂಪಾಯಿ ಸಿಕ್ಕರೆ ಹೆಚ್ಚು. ಹಾಗಾಗಿ ಅವನೇ ಬೆಳೆದಂತ ಭತ್ತದಲ್ಲೇ ಸ್ವಲ್ಪ ಆಯ್ಕೆ ಮಾಡಿಕೊಂಡು ಉತ್ತಮ ಗುಣಮಟ್ಟ ಇರತಕ್ಕಂತ ಬೀಜವನ್ನ ಅವರೇ ಇಟ್ಕೊಂಡು ಕಳೆದ ಇನ್ನು ಮುಂದಿನ 2-3 ವರ್ಷಕ್ಕೆ ಬಳಕೆ ಮಾಡೋದು ಉಚಿತ. ಆ ನಿಟ್ಟಿನಲ್ಲೂ ಕೂಡ ರೈತರು ಕ್ರಮ ಕೈಗೊಳ್ಬೇಕಾಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕೂಡ ಮಾಹಿತಿಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಮುಂದಿನ ವರ್ಷದಲ್ಲಿ ಏನಾಗ್ತದೆ ಇದೆಲ್ಲ ಈ ಸಾರಿ ಈಗ ಪೂರ್ತಿ ನಾವು ಆನ್ಲೈನ್ ಸಿಸ್ಟಮ್ ನಲ್ಲಿ ಕಿತ್ತನೆ ಬೀಜ ವಿತರಣೆಯನ್ನು ಕೂಡ ಮಾಡ್ತಾ ಇದ್ದೇವೆ. ರೈತರಿಗೆ ಎಷ್ಟು ಜಮೀನಿದೆ ಅವರ ಭೂಮಿ ಸಾಫ್ಟ್ವೇರ್ ನಲ್ಲಿ ಎಷ್ಟು ಜಮೀನಿದೆ ಅನ್ನೋದು ಆ ರೈತರ ಕೇಂದ್ರದಲ್ಲಿ ಅವರದ್ದು ಐಡಿಯಾ ಅಥವಾ ನಮ್ಮ ಮೊಬೈಲ್ ನಂಬರ್ ಹಾಕಿದ ತಕ್ಷಣ ಆ ರೈತರದ್ದು ಡೀಟೇಲ್ಸ್ ಬರ್ತದೆ. ಈ ವರ್ಷ ಬಿತ್ತನೆ ಬೀಜ ಕೊಡೋದಕ್ಕೆ ಅಲೋ ಮಾಡಿದ್ರೆ ಮುಂದಿನ ವರ್ಷ ಅದೇ ರೈತ ಬಂದು ಅದೇ ಜಮೀನಿಗೆ ಬಿತ್ತನೆ ಬೀಜ ಕೇಳಿದ್ರೆ ಆ ಸಾಫ್ಟ್ವೇರ್ ಹೇಳುತ್ತೆ ನಿಮ್ಗೆ ಈಗಾಗಲೇ ಕಳೆದ ವರ್ಷ ಬಿತ್ತನೆ ಬೀಜ ಕೊಟ್ಟಿದ್ದೇವೆ ಈ ವರ್ಷ ಬಿತ್ತನೆ ಬೀಜ ಇರುವುದಿಲ್ಲ ಅಂತ ಬರ್ತದೆ. ಆ ದೃಷ್ಟಿಕೋನದಲ್ಲಿ ಇನ್ನು ಮುಂದಿನ 2 ವರ್ಷಕ್ಕೆ ಬಿತ್ತನೆ ಬೀಜ ಅವ್ರಿಗೆ ಅಲಭ್ಯ ಆಗುತ್ತೆ. ಆ ಒಂದು ಸಾಫ್ಟ್ವೇರ್ ನಲ್ಲಿ ಕೊಡ್ಲಿಕ್ಕೆ ಅವಕಾಶ ಇರಲಿಲ್ಲ. ನಾನು ಕೂಡ ಅವಕಾಶ ನಾನು ಮನಸ್ಸಿದ್ರು ಕೂಡ ಸಾಫ್ಟ್ವೇರ್ ಸಿಸ್ಟಮ್ ಬಿಡೋದಿಲ್ಲ. ಆ ನಿಟ್ಟಿನಲ್ಲಿ ರೈತರು ಸ್ವತಃ ಅದ ಬಿತ್ತನೆ ಬೀಜನ ಇಟ್ಕೊಂಡು 2-3 ವರ್ಷಕ್ಕೆ ಬಳಕೆ ಮಾಡ್ಕೊಳ್ಳಿಕ್ಕೆ ಪ್ರೋತ್ಸಾಹವನ್ನ ಅವರು ಕೂಡ ಅವರ ಹಂತದಲ್ಲಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ರೈತ ಬಾಂಧವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಇನ್ನ ಇಲ್ಲಿ ವಿಶೇಷವಾಗಿ ನಾನು ಒಂದ್ 2-3 ವಿಚಾರಗಳನ್ನ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಈಗ ಲಾಕ್ಡೌನ್ ಹಿನ್ನೆಲೆಯಲ್ಲಿ ಸಾಕಷ್ಟು ರೈತರು ಬಿಗಿನಿಂಗ್ ನಲ್ಲಿ ಮೊದಲ ಲಾಕ್ಡೌನ್ ಆದ ಮೊದಲನೇ ವಾರದಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು. ಆದ್ರಿಂದ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳ ಒಂದು ಜೊತೆ ಚರ್ಚೆ ಮಾಡಿ ಸೂಚನೆಯಂತೆ ಕೃಷಿ ಚಟುವಟಿಕೆಗೆ ಯಾವುದೇ ರೀತಿ ಭಂಗ ಬರಬಾರದು, ಸಮಸ್ಯೆ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನೋಡಲ್ ಏಜೆನ್ಸಿಗಳನ್ನ ಮಾಡಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಸಮಿತಿಯನ್ನ ಮಾಡಿ ಟಾಸ್ಕ್ ಫೋರ್ಸ್ ಸಮಿತಿ ಅಂತ ಆ ಸಮಿತಿಯ ಸಮನ್ವಯದೊಂದಿಗೆ ಕೃಷಿ ಚಟುವಟಿಕೆಗಳಿಗೆ ಪೂರ್ತಿ ಮುಕ್ತ ಅವಕಾಶಗಳನ್ನ ಮಾಡಿಕೊಡಲಾಗಿದೆ. ಹಾಗಾಗಿ ಜಿಲ್ಲೆಯಲ್ಲಿ ಹಾರ್ವೆಸ್ಟಿಂಗ್ ಗೆ ಹಿಂಗಾರು ಹಂಗಾಮಿನ ಬೆಳೆ ಹಾರ್ವೆಸ್ಟ್ಗೆ ಯಾವುದೇ ರೀತಿ ತೊಡಕಾಗ್ಲಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಸಂತೋಷ ಆಗ್ತದೆ. ಜೊತೆಗೆ ವಿವಿಧ ತೋಟಗಾರಿಕೆ ಬೆಳೆಗಳ ಒಂದು ಉತ್ಪನ್ನಗಳಿಗೂ ಕೂಡ ಸಾಗಾಣಿಕೆಗೂ ಕೂಡ ಸಾಕಷ್ಟು ಮುಕ್ತವಾದಂತಹ ಅವಕಾಶವನ್ನ ಮಾಡಿಕೊಟ್ಟಿದ್ವಿ. ಈಗ ರೈತ ಕೇಂದ್ರದಲ್ಲಿ ಬಿತ್ತನೆ ಬೀಜಕ್ಕೆ ಈಗಾಗಲೇ ರೈತರು ಕ್ಯೂ ನಿಂತ್ಕೊಂಡು ತಗೊಂಡು ಹೋಗ್ತಾ ಇದ್ರೆ ಅಲ್ಲಿ ಕೂಡ ಸಾಮಾಜಿಕ ಅಂತರವನ್ನ ಕಾಪಾಡಿಕೊಳ್ತಕ್ಕಂಥದ್ದು, ಮಾಸ್ಕ್ ಅನ್ನ ಕಡ್ಡಾಯವಾಗಿ ಧರಿಸಿಕೊಂಡು ರೈತ ಕೇಂದ್ರದ ವ್ಯಾಪ್ತಿನಲ್ಲಿ ಕೂಗಿ ನಿಲ್ತಕ್ಕಂಥದ್ದು, ಮತ್ತೆ ಸ್ಯಾನಿಟೈಸರ್ ನ ಕಡ್ಡಾಯವಾಗಿ ಬಳಕೆ ಮಾಡ್ತಕ್ಕಂಥದ್ದು. ನಮ್ಮ ರೈತ ಕೇಂದ್ರದಲ್ಲಿ ಪ್ರಾರಂಭದಲ್ಲೇ ಸ್ಯಾನಿಟೈಸರ್ ಇಟ್ಟಿರ್ತೇವೆ, ಅದನ್ನ ಬಳಕೆ ಮಾಡಿಕೊಂಡು ರೈತ ಕೇಂದ್ರದ ಒಳಗಡೆ ಹೋಗಿ ಅವರ ಒಂದು ಏನು ಸವಲತ್ತುಗಳನ್ನ ಪಡ್ಕೊಳ್ಬೇಕು, ಬಿತ್ತನೆ ಬೀಜ ಇರ್ಬೋದು ಅಥವಾ ಇತರೆ ಕೃಷಿ ಸುಣ್ಣ ಅಥವಾ ಹಸಿರೆಲೆ ಬೀಜ ಇರ್ಬೋದು ಅದನ್ನ ಪಡ್ಕೊಂಡು ಹೋಗ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ರೈತ ಬಾಂಧವರು ಸಹಕಾರ ನೀಡಬೇಕು ಅಂತೇಳಿ ನಾನು ಜಿಲ್ಲಾಡಳಿತ ಪರವಾಗಿ ನಾನು ಕೋರ್ಕೊಳ್ತೇನೆ. ಯಾವುದೇ ರೀತಿಯ ಕೊರತೆ ಆಗದಾಗೆ ನಾವು ವ್ಯವಸ್ಥೆಯನ್ನ ಮಾಡಿದ್ದೇವೆ, ಅದೇ ರೀತಿ ರೈತರು ಕೂಡ ಸಹಕಾರವನ್ನ ಸಂಪೂರ್ಣವಾಗಿ ನಿರೀಕ್ಷೆ ಮಾಡ್ತಾ ಇದ್ದೇವೆ. ಇನ್ನೊಂದು ಪ್ರಶ್ನೆಯನ್ನ ಕೇಳಬೇಕು, ಈ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಏನಾದರೂ ಕೆಲಸವನ್ನು ಮಾಡಿಸಿಕೊಳ್ಬಹುದು, ಈಗ ಉಳುಮೆ ಮಾಡುವಂತಹದ್ದಾಗಬಹುದು ಅಥವಾ ಆ ನರ್ಸರಿಯನ್ನ ಸಿದ್ಧ ಮಾಡಿಕೊಳ್ಳುವಂತಹದ್ದಾಗಬಹುದು ಇಂಥದ್ದು? ಇದರಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ವಿಶೇಷವಾಗಿ ನಮ್ಮ ಇಲಾಖೆಯಿಂದ ಮತ್ತೆ ತೋಟಗಾರಿಕಾ ಇಲಾಖಾ ವತಿಯಿಂದ ರೈತರಿಗೆ ನೇರವಾಗಿ ಸಿಗ್ತಕ್ಕಂಥ ಸವಲತ್ತುಗಳು ಕೆಲವೊಂದು ಬರ್ತವೆ. ಅದರಲ್ಲಿ ತೆರೆದ ಬಾವಿ ಅಂದ್ರೆ ಅಲ್ಪ ಆಳದ ಬಾವಿ, ಕ್ಯಾಲೋವೆಲ್ ಅಂತ ಹೇಳ್ತೀವಿ, ಅಲ್ಪ ಆಳದ ಬಾವಿಯನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಮತ್ತೆ ತೋಟಗಾರಿಕೆ ಮತ್ತೆ ಅರಣ್ಯ ಗಿಡಗಳನ್ನ ನಾಟಿ ಮಾಡ್ಕೊಳ್ಳಿಕ್ಕೆ, ಏರಿಯಾ ಎಕ್ಸ್ಪಾನ್ಷನ್ ಅಂತ ಹೇಳ್ತೀವಿ, ತೋಟಗಾರಿಕಾ ಬೆಳೆ ವಿಸ್ತರಣೆ ಮಾಡೋದಿಕ್ಕೆ ಅವಕಾಶ ಇದೆ. ಇದಕ್ಕೆ ಈಗಾಗಲೇ ನಾವು ತೋಟಗಾರಿಕಾ ಬೆಳೆಗಳ ಬೆಳೆ ವಿಸ್ತೀರ್ಣ ಸಾಧಾರಣವಾಗಿ ಜೂನ್ ತಿಂಗಳಲ್ಲಿ ಪ್ರಾರಂಭ ಆಗ್ತದೆ, ಮಳೆ ಬಿದ್ದ ಮೇಲೆ ಈ ಚಟುವಟಿಕೆ ಪ್ರಾರಂಭ ಆಗ್ತದೆ. ಆದ್ರೆ ಕೃಷಿಗೆ ಸಂಬಂಧಪಟ್ಟಂತೆ ಅಲ್ಪಾಳದ ಬಾವಿ ಮತ್ತೆ ಎರೆಹುಳು ತೊಟ್ಟಿ ಮಾಡ್ತಕ್ಕಂಥವ್ರು, ಆದ್ರೆ ನೇರವಾಗಿ ಒಬ್ಬ ಫಲಾನುಭವಿಗಳಿಗೆ ಸಿಗ್ತಕ್ಕಂಥ ಸವಲತ್ತುಗಳು ಇವು, ಇದನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಈಗಾಗಲೇ ಕೃಷಿ ಇಲಾಖೆ ಈ ಒಂದು ನಿಟ್ಟಿನಲ್ಲಿ ಕಾರ್ಯೋನ್ಮುಖ ಆಗಿದೆ. ಒಟ್ಟು ಇದುವರೆಗೆ 107 ತೆರೆದ ಬಾವಿಗಳು ಪ್ರಾರಂಭ ಆಗಿದ್ದಾವೆ ನಮ್ಮ ಜಿಲ್ಲೆಯಲ್ಲಿ ಕಳೆದ ಒಂದು ತಿಂಗಳ ಅವಧಿನಲ್ಲಿ 107 ಬಾವಿಗಳನ್ನ ವಿವಿಧ ತಾಲೂಕುಗಳಲ್ಲಿ, ಉದಾಹರಣೆಗೆ ಕಾರ್ಕಳದಲ್ಲಿ 47 ಫಲಾನುಭವಿಗಳಿಗೆ NMR ಜನರೇಟ್ ಮಾಡಿ ಬಾವಿಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಕುಂದಾಪುರದಲ್ಲಿ 26, ಹಾಗೆ ಉಡುಪಿನಲ್ಲಿ 34, ಒಟ್ಟು 107 ಬಾವಿಗಳು ಈಗಾಗಲೇ ಕೆಲಸ ಪ್ರಾರಂಭ ಆಗಿದ್ದಾವೆ. ಅದೇ ರೀತಿ ಇನ್ನು ಮುಂದೆ ರೈತರು ಬಂದಂತ ಸಂದರ್ಭದಲ್ಲಿ ಅವರಿಗೆ ಮುಕ್ತ ಅವಕಾಶ ಇರ್ತದೆ. ಇದರಲ್ಲಿ ಅವರ ಏನಪ್ಪ ಅಂದ್ರೆ ಜಾಬ್ ಕಾರ್ಡ್ ಇರಬೇಕು,
ರೈತ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಸಲ್ಲಿಸಿದ ಕೂಡಲೇ ಗ್ರಾಮ ಪಂಚಾಯತಿಯಲ್ಲಿ ಅನುಮೋದನೆ ಪಡ್ಕೊಂಡು ನರೇಗಾ ಯೋಜನೆಯಲ್ಲಿ ಅಲ್ಪ ಹಣದ ಬಾವಿಯನ್ನು ಮಾಡ್ಕೊಳ್ಳಿಕ್ಕೆ ಖಂಡಿತವಾಗ್ಲೂ ಅವಕಾಶ ಇದೆ. ಆದ್ರೆ ಮಿನಿಮಮ್ ಎಷ್ಟು ಜಮೀನು ಇದ್ರೂ ಆಗುತ್ತೆ. ಈಗ ಮೊದಲು ಜಮೀನಿಗೆ ರಿಸ್ಟ್ರಿಕ್ಷನ್ ಇತ್ತು, ಒಂದು ಎಕರೆ ಇರಬೇಕು ಅಂತ. ಈಗ ಅಂತಹ ನಿರ್ಬಂಧವನ್ನು ಕೂಡ ಜಿಲ್ಲಾಡಳಿತ ಸಿಇಒ ಅವರ ಸೂಚನೆ ಮೇರೆಗೆ ತೆಗೆದಿದೆ. ಹಾಗಾಗಿ ಇದು ಒಂದು ಒಳ್ಳೆಯ ವರದಾನ ಅಂತ ಹೇಳಲಿಕ್ಕೆ ಆಗ್ತದೆ. ಈ ಒಂದು ಸವಲತ್ತನ್ನು ಕೂಡ ಮಾಡ್ಕೊಳ್ಬಹುದು. ಈಗ ಇನ್ನು ಒಂದು ತಿಂಗಳವರೆಗೂ ಈ ಒಂದು ಅಲ್ಪಾಳದ ಬಾವಿ ಮಾಡ್ಕೊಳ್ಳಿಕ್ಕೆ ಸದಾ ಅವಕಾಶ. ಮಳೆ ಪೂರ್ತಿ ಪ್ರಾರಂಭ ಆದ್ಮೇಲೆ ಬಹುಶಃ ಇಂಥ ಚಟುವಟಿಕೆ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಮಳೆ ನೀರ್ ಬರಕ್ ಶುರು ಮಾಡಿದ್ರೆ ಅಂತ ಕೆಲಸ ಮಾಡ್ಕೊಳ್ಳಿಕ್ ಆಗೋದಿಲ್ಲ. ಹಾಗಾಗಿ ಯಾರಿಗೆ ಆಸಕ್ತಿ ಇದೆಯೋ ಅಂತವರು ಅಸ್ಥಿರ ತರಿಸಿದ ಕೇಂದ್ರಕ್ಕೆ ಅಥವಾ ಗ್ರಾಮ ಪಂಚಾಯತಿಯ ಪಿಡಿಒ ಅವರನ್ನ ಸಂಪರ್ಕ ಮಾಡಿ ತಮ್ಮ ಅರ್ಜಿಗಳನ್ನ ನೋಂದಾಯಿಸಿಕೊಳ್ಬಹುದಾಗುತ್ತೆ. ನರೇಗಾ ಯೋಜನೆಯಡಿ ಸವಲತ್ತುಗಳನ್ನು ಪಡ್ಕೊಳ್ಳಿಕ್ಕೆ ಅಂತ ಹೇಳಿಕೆ ಇಚ್ಛೆ ಪಡ್ತೇನೆ. ಆಮೇಲೆ ಈಗ ಈ M04 ಅಲ್ಲದೆ ಬೇರೆ ಏನಾದರೂ ಭತ್ತದ ತಳಿ ಲಭ್ಯ ಇದೆಯಾ? M04 ಅಲ್ಲದೆ ಜಯಾ ತಳಿ ಕೆಲವು ಭಾಗದಲ್ಲಿ ಕೇಳ್ತಾರೆ. ಜಯಾ ಈಗ ಸ್ವಲ್ಪ ಚರ್ಚಿಸಿದ್ದೇವೆ. ಜಯಾ ಯೂಶಲಿ ನಮ್ಮ ಉಡುಪಿ ತಾಲೂಕಿನಲ್ಲಿ ಕೇಳ್ತಾರೆ. ಈಗ ಸದ್ಯಕ್ಕೆ ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ಅಲ್ಪ ಪ್ರಮಾಣದ ಬಿತ್ತನೆ ಬೀಜವನ್ನು ತರಿಸಿದ್ದೇವೆ ಜಯಾ. ಇದಲ್ಲದೆ ಜ್ಯೋತಿ ಮತ್ತೆ ಉಮಾ ತಳಿಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ದಾಸ್ತಾನು ಮಾಡ್ತೇವೆ. ಅಂದ್ರೆ ಲೇಟ್ ಆಗಿ ಯಾರು ನಾಟಿ ಮಾಡ್ತಾರೋ ಅಂತವ್ರಿಗೆ ಶಾರ್ಟ್ ಡ್ಯೂರೇಷನ್ ವೆರೈಟೀಸ್ ಬೇಕಾಗ್ತದೆ. ಕಡಿಮೆ ಅಲ್ಪ ಅವಧಿಯ ತಳಿಗಳು ಬೇಕಾಗ್ತದೆ. ಅವೆರಡು ಕೂಡ ಅಲ್ಪ ಅವಧಿಯ ತಳಿಗಳಾಗಿದ್ದು ಅದನ್ನ ನಾವು ಬಹುಶಃ ಈ ಮಂತಿನ ಮೇ ತಿಂಗಳ ಅಂತ್ಯದಲ್ಲಿ ನಾವು ಅದನ್ನು ದಾಸ್ತಾನು ಮಾಡ್ತೇವೆ. ಈಗ ದೀರ್ಘಾವಧಿ ತಳಿಯಾದಂತ ನಮ್ಮ M04 ಮತ್ತೆ ಜಯಾ ಈಗ ದಾಸ್ತಾನಿದೆ. ಒಳ್ಳೇದು ಕೆಂಪೇಗೌಡ ಅವರೇ. ಭತ್ತದ ಕೃಷಿಕರು ಯಾವ ರೀತಿ ಒಂದು ಸಿದ್ಧತೆಯನ್ನ ಮಾಡಿಕೊಳ್ಬೇಕು, ಇದಕ್ಕೆ ಪೂರಕವಾಗಿ ಕೃಷಿ ಇಲಾಖೆ ಯಾವ ರೀತಿ ಒಂದು ಪೂರ್ವ ತಯಾರಿಯನ್ನ ಮಾಡಿಕೊಂಡಿದೆ, ಬೀಜಗಳ ಒಂದು ಲಭ್ಯತೆ ಆಗಬಹುದು ಅಥವಾ ಪೂರಕ ವ್ಯವಸ್ಥೆಗಳಾಗಬಹುದು, ಈ ಎಲ್ಲದರ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ರಿ. ತುಂಬಾ ಧನ್ಯವಾದಗಳು. ನಮಸ್ಕಾರ. ನಮಸ್ಕಾರ.